ಹಲ್ಲೆಲೂಯ ಹಲ್ಲೆಲೂಯ ಯಾರು ಜೊತೆ ಸಂತೋಷ ಕಾಣ್ತಾರೆ ಹಲ್ಲೆಲೂಯ ಜೊತೆ ಸಂತೋಷ ಹಲ್ಲೆಲೂಯ ಈ ಒಂದು ಗುಡ್ಬಡೆಯ ಒಂದು ಕೊನೆಯ ಮಾತನ್ನ ಹೇಳೋದಕ್ಕೆ ದೇವರು ಅವಕಾಶ ಕೊಟ್ಟಿದ್ದಾನೆ ಅದಕ್ಕೆ ದೇವರಿಗೆ ತುಂಬಾ ಕೃತಜ್ಞತೆಗಳಾಗಿರ್ತೇನೆ ಕೊನೆಯ ಮಾತು ಈಗ ನಾವು ಸ್ಟಾರ್ಟಿಂಗ್ ಯೇಸು ಸ್ವಾಮಿ ಶಿಲುಬೆ ಮೇಲೆ ಆಗಿದ್ದ ಮೊದಲನೇ ಮಾತಿನಿಂದ ಈಗ ಕೊನೆಯ ಒಂದು ಹಂತಕ್ಕೆ ಕೊನೆಯ ಒಂದು ಘಟ್ಟಕ್ಕೆ ನಾವು ಬಂದಿದ್ದೇವೆ ಸೊ ಹೇಳ್ತಾರೆ ಯೇಸು ಸ್ವಾಮಿ ಶಿಲುಬೆ ಮೇಲೆ ಆಗಿದ್ದ ಮೊದಲನೇ ಮಾತು ಯಾವುದು ಹಿಂದೆ ಯಾರು ಬರ್ತಾ ಇಲ್ಲ ಮೊದಲನೇ ಮಾತು ಯಾವುದು ಕ್ಷಮಿಸು ಎರಡನೇದು ಇವತ್ತೇ ನನ್ನ ಸಂಗಡ ಪರಿಚಯದಲ್ಲಿರುವೆ ಮೂರನೇದು ಅಮ್ಮ ಇಗೋ ನಿನ್ನ ಮಗನು ಇಗೋ ನಿನ್ನ ತಾಯಿ ಹಿಂದಿನಿಂದ ಯಾರು ಹೇಳ್ತಾ ಇಲ್ಲ ಯಾಕಂದ್ರೆ ನಮಗೆಲ್ಲ ಗೊತ್ತಿರ್ಬೇಕು ಯಾಕಂದ್ರೆ ನಮ್ಗೆ ಅದನ್ನು ನಂಬಿದೆ ಅಂದ್ರೆ ಯಾಕಂದ್ರೆ ಒಂದು ಪಾಪದ ಒಂದು ಮೆಸೇಜ್ ಇದ್ದಂತ ನಮ್ಮ ಪಾಪದ ಕೆಸರಿದ್ದಂತ ನಮ್ಮನ್ನ ಯೇಸು ಸ್ವಾಮಿಗೆ ರಕ್ಷಣೆ ಮೂಲಕ ನಮ್ಮಲ್ಲಿ ತಂದು ಇದ್ದಿದ್ದಾರೆ ಅಂದ್ರೆ ಆ ಒಂದು ಶಿಲುಬೆ ಮೇಲೆ ಆಗಂತ ಒಂದು ಏಳು ಮಾತುಗಳಿರ್ತಾನೆ ಆ ಶಿಲುಬೆ ಮೇಲೆ ಅನುಭವಿಸಿದಂತ ಆ ಒಂದು ಕಷ್ಟ ವೇದನೆ ನೋವು ಸಂಕಟನೆ ನಮ್ಮನ್ನ ಇಲ್ಲಿ ನಿಲ್ಲಿಸಿದೆ ಹಲ್ಲೆಲೂಯ ಹಾಗಾದ್ರೆ ನಾಲ್ಕನೇ ಮತ್ತು ನಾಲ್ಕನೇ ಮತ್ತು ನಿಗಳಿಗೆ ಹೌದಾ ಓಕೆ ಎಲ್ಲರಿಗೂ ಗೊತ್ತು ನನ್ನ ದೇವರೇ ನನ್ನ ದೇವರೇ ಯಾಕೆ ನನ್ನನ್ನು ಕೈ ಬಿಟ್ಟಿದ್ದೆ ಐದನೇ ಮತ್ತು ನೀರಳಿಗೆ ಆಯ್ತು ಅಂದ್ರೆ ದಾಹ ಅಂತ ನೋಡ್ಕೊಳ್ಬೇಕು ಆರನೇ ಮಾತು ತೀರಿಸ್ತು ಸೊ ಕೊನೆಯದಾಗಿ ಸೊ ಕೊನೆ ಮತ್ತು ನಾವು ಅಧ್ಯಯನ ಮಾಡೋಣ ಕೊನೆಯದಾಗಿ ಲೂಕದ ಬರ್ದ ಸುಮತ್ತೆ 23ನೇ ಅಧ್ಯಾಯ 44 ವರ್ಷ ನಾವೆಲ್ಲರೂ ಓದ್ಕೊಳ್ಳೋಣ ಈ ಒಂದು ಕೊನೆಯ ಮಾತಲ್ಲಿ ನೋಡ್ತೇವೆ ಮೊದಲನೇ ಒಂದು ಮಾತು ಹೇಳಿದೆ ತಂದೆಯೇ ನನ್ನ ಆತ್ಮವನ್ನು ನಿನ್ನ ಕೈಗೆ ಒಪ್ಪಿಸಿಕೊಡ್ತೇನೆ ಅಂತ ಹೇಳಿ ಸೊ ಮೊದಲ ಒಂದು ಮೂರು ಮಾತುಗಳನ್ನು ನಾವು ಧ್ಯಾನಿಸಿದ್ವಿ ಮೊದಲನೇ ಮಾತು ಏನಂತಂದ್ರೆ ತಂದೆಯೇ ಅವರಿಗೆ ಕ್ಷಮಿಸು ಅಂತ ಹೇಳಿ ಸೊ ಅಲ್ಲಿ ಒಂದು ಎರಡನೇ ಮಾತು ಸಹ ಇದು ಇವತ್ತಿನ ಸಂಗಡ ಪರಿಚಯಿಸಿದರು ಮತ್ತು ಮೂರನೇ ಮಾತು ಅಮ್ಮ ಇಗುಡಿನ ಮಗು ಇಗುಡಿನ ತಾಯಿ ಇದೆ ಆ ಮೂರು ಮಾತುಗಳು ದೇವರು ತನ್ನ ಶಿಲುಬೆ ಹಾಕಿಸಲ್ಪಟ್ಟಂತ ತನ್ನ ಮುಂದಿರುವಂತ ನೋಡಿ ಹೇಳ್ತಾನೆ ಮತ್ತು ಇದು ಬಂದು ತಂದೆಯ ಒಂದು ಹೊರಟ ನಾವು ಒಂದು ಡೀಟೇಲ್ ಒಂದು ಇನ್ಫಾರ್ಮೇಶನ್ ನೋಡ್ಕೊಳ್ಳೋದ್ರೆ ಅಲ್ಲಿ ಒಂದು ರಿಕ್ವೆಸ್ಟ್ ಫಾರ್ಮ್ ಹೋಗ್ತಾನೆ ಅಂದ್ರೆ ರಿಕ್ವೆಸ್ಟ್ ಫಾರ್ಮ್ ಅಲ್ಲಿ ತನ್ನ ತಂದೆಯೊಟ್ಟಿಗೆ ಕೇಳ್ತಾನೆ ದೇವರೇ ಅವರಿಗೆ ಕ್ಷಮಿಸು ಅಂತ ಹೇಳಿ ಕಾಮನ್ ಕೇಳ್ಬೋದು ದೇವರಿಗೆ ಕ್ಷಮಿಸು ಅಂತ ಹೇಳಿ ಬಟ್ ಅಲ್ಲಿ ಒಂದು ರಿಕ್ವೆಸ್ಟ್ ಫಾರ್ಮ್ ಅಲ್ಲಿ ತನ್ನ ತಂದೆಯಾದಂತ ದೇವರೊಟ್ಟಿಗೆ ಯೇಸು ಕ್ರಿಸ್ತನು ತಂದೆಯ ಅವರಿಗೆ ಕ್ಷಮಿಸು ಅಂತ ಹೇಳ್ತಾನೆ ಅದೇ ಒಂದು ಮಾತು ಸಹ ಒಂದು ಕೊನೆ ಮಾತನ್ನು ನೋಡ್ತೀವಿ ತಂದೆಯೇ ನನ್ನ ಆತ್ಮವನ್ನು ನಿನ್ನ ಕೈಗೆ ಒಪ್ಪಿಸಿಕೊಡ್ತೇನೆ ಅಂತ ಹೇಳಿ ಸೊ ಕಾಮನ್ ಆಗಿ ಹೇಳ್ಬೋದಿತ್ತು ನನ್ನ ಆತ್ಮ ಒಪ್ಪಿಸಿಕೊಡ್ತೇವೆ ಅಂತಂತೆ ಓಕೆನಾ ಬಟ್ ಆ ದೇವರು ಅದನ್ನ ಮಾಡಲಿಲ್ಲ ಒಂದು ರಿಕ್ವೆಸ್ಟ್ ಫಾರ್ಮ್ ಅಲ್ಲಿ ಒಂದು ತಂದೆ ಅಪ್ಪ ಅಮ್ಮ ಈಗ ನಾವೇನಾದ್ರು ರಿಕ್ವೆಸ್ಟ್ ಫಾರ್ಮ್ ಅಲ್ಲಿ ನಾವೇನಾದ್ರು ಬೇಕು ಅಂತಂದ್ರೆ ನಮ್ಮ ಅಪ್ಪ ನಮ್ಗೆ ಹೇಗೆ ಹೇಳ್ತೇವೆ ಅಪ್ಪ ನನಗೆ ಇರ್ಬೇಕು ಅಪ್ಪ ನನಗೆ ಅರ್ಬೇಕು ಅಂತ ಹೇಳ್ತೀವಿ ಬಟ್ ಒಂದು ಕೊನೆಯ ಒಂದು ಕ್ಷಣದಲ್ಲಿ ಅಂತಹ ಒಂದು ಇಚ್ಛನ ಅನುಭವಿಸಿದಂತ ಯೇಸು ಕ್ರಿಸ್ತನ ಆ ಒಂದು ಮಾತನ್ನು ಹೇಳುವಾಗ ಅಂದ್ರೆ ಅಜ್ಜಿ ಆಡಿದಂತ ಮಾತುಗಳನ್ನ ಹೇಳುವಾಗ ಒಂದು ರಿಕ್ವೆಸ್ಟ್ ಫಾರ್ಮ್ ಅಲ್ಲಿ ಅಂದ್ರೆ ನಾವು ತಂದೆ ಹತ್ರ ಏನ್ ಕೇಳ್ಬೇಕು ಯಾಕಂದ್ರೆ ನಾವು ತುಂಬಾ ಹತ್ತಿರದಲ್ಲಿ ನಾವು ಯಾರಿದ್ದೇವೋ ಅವ್ರ ಹತ್ರ ಮಾತ್ರ ನಾವು ರಿಕ್ವೆಸ್ಟ್ ಮಾಡ್ಕೊಂಡು ಹೋಗ್ತೀವಿ ಅದೇ ಮಾತ್ರ ಇಟ್ಕೊಂಡು ದೇವರು ಸಹ ತನ್ನ ತಂದೆಯೊಟ್ಟಿಗೆ ತಂದೆಯ ನನ್ನ ಆತ್ಮವನ್ನು ನಿನ್ನ ಕೈಗೆ ಒಪ್ಪಿಸಿಕೊಳ್ಳುತ್ತೇನೆ ಅಂತ ಹೇಳಿ ಸೊ ಈ ಮಾತನ್ನ ನಾವು ಕಲಿತೀವಿ ಯಾವ್ದು ಅಂತಂದ್ರೆ ಈ ಒಂದು ಮಾತನ್ನ ನಾವು ನೋಡ್ಕೊಳ್ಳುವಾಗ ಯಾರಿಗೆ ಸಂಬಂಧ ಪಡುತ್ತೆ ಆತ್ಮ ಆತ್ಮ ಈಗ ಕ್ಷಮಿಸಲ್ಪಿಸಿದ್ರೆ ಕ್ಷಮಿಸಲ್ಪಟ್ಟಂತ ಅದು ಸಂಬಂಧಪಡುತ್ತೆ ತೀರಿದು ಅದು ತರ ಸಂಬಂಧ ಪಡುತ್ತೆ ಬಟ್ ಆತ್ಮದ ವಿಷಯ ಬಂದಾಗ ಯಾಕೆ ಯೇಸು ಸ್ವಾಮಿ ಆತ್ಮವನ್ನು ಒಪ್ಪಿಸಿಕೊಂಡಂತೆ ಬೇರೆ ಒಪ್ಪಿಸಿಕೊಳ್ಬೋದಿತ್ತು ತೀರಿದ್ರೆ ತೀರಿದ್ರು ಅಂತ ಹೇಳಿದ್ರು ಬಾಯಿಗೆ ಅಂತ ಹೇಳಿದ್ರು ನನ್ನ ದೇವರು ಯಾಕೆ ಕೈ ಬಿಟ್ಟು ಅಂತ ಹೇಳಿದ್ರು ಸೊ ಕೊನೆಯದಾಗಿ ನನ್ನ ಆತ್ಮವನ್ನು ನಿನಗೆ ಒಪ್ಪಿಸಿಕೊಡ್ತೇನೆ ಅಂತ ಆ ಒಂದು ವಿಷಯದಲ್ಲಿ ನಾವು ಕಲ್ತ್ಕೊಂಡೇನಪ್ಪ ಅಂದ್ರೆ ಇದು ಯಾವುದೇ ಒಂದು ಶರೀರಕ್ಕೆ ಸಂಬಂಧಪಟ್ಟದಲ್ಲ ನನ್ನ ಒಂದು ಆತ್ಮೀಯಕ್ಕೆ ಸಂಬಂಧಪಟ್ಟದಲ್ಲ ನನ್ನ ಒಂದು ಸಂಬಂಧಿಕರಿಗೆ ಸಂಬಂಧಪಟ್ಟದಲ್ಲ ಅದು ನನ್ನ ಆತ್ಮಕ್ಕೆ ಸಂಬಂಧಪಟ್ಟಿದೆ ಯಾಕಂದ್ರೆ ಯೇಸು ಸ್ವಾಮಿ ಸಹ ತನ್ನ ಆತ್ಮಕ್ಕೆ ಸಂಬಂಧಪಟ್ಟಂತ ಈ ಒಂದು ವಿಷಯದಲ್ಲಿ ಇದು ಅಡಗಿರುವಂತಹ ಒಂದು ಪದಾರ್ಥವನ್ನು ಮುಖ್ಯವಾಗಿ ನಾವು ಏಳು ಒಂದು ಮುಖ್ಯ ಕಾರಣಗಳನ್ನ ನಾವು ಕಲಿಯೋಣ ಸೊ ಆತ್ಮ ವಿಷಯದಲ್ಲಿ ಯೇಸು ಸ್ವಾಮಿ ಯಾಕೆ ದೇವರ ಮೇಲೆ ತನ್ನ ಆತ್ಮನ ಒಪ್ಪಿಸಿಕೊಟ್ಟ ಅಂತಂತೇಳಿ ಸೊ ನಮ್ಮ ಮೈಂಡ್ ಬರುತ್ತೆ ಯಾರೋ ಏನು ಪ್ರಶ್ನೆ ಕೇಳಿದ್ರೆ ಹೌದು ಹೇಗಾಯ್ತು ಹೌದು ಇದು ಹೇಗಾಯ್ತು ಯೇಸು ಸ್ವಾಮಿ ಯಾಕೆ ಶಿಲುಬೆ ಮೇಲೆ ಯೇಸು ಸ್ವಾಮಿ ಯಾಕೆ ಅಷ್ಟು ಒಂದು
ಕಷ್ಟಗಳಿಂದ ಹೊಡಿಸ್ಕೊಂಡ ಜಜಿಸ್ಕೊಂಡ ಅಂದಷ್ಟು ಜನ ಉಗುಳ್ತಾರೆ ಉಳಿತಾರೆ ಬೆಳೀತಾರೆ ಅಷ್ಟೆಲ್ಲ ಸಹಿಸ್ ಮಾಡೋದ್ರೆ ಅಷ್ಟೊಂದು ಕಾರಣ ಇರುತ್ತೆ. ಅದೇ ತರನೇ ಕೊನೆಯ ಮಾತಲ್ಲೂ ಸಹ ಆತ್ಮ ಒಪ್ಪಿಸಿ ಕೊಟ್ಟಿದ್ದಂದ್ರೆ ಅದನ್ನೊಂದು ಮುಖ್ಯವನ್ನು ಏಳು ಕಾರಣಗಳನ್ನ ತಿಳಿದಿರುತ್ತೆ. ಅದರಲ್ಲಿ ಒಂದು ಮೊದಲನೇ ಕಾರಣ ಯಾವ್ದು ಅಂತಂದ್ರೆ ಯಾಕೆ ಯೇಸು ಸ್ವಾಮಿ ತನ್ನ ತಂದೆಗೆ ಆತ್ಮ ಒಪ್ಪಿಸಿಕೊಟ್ಟ ಅಂತಂದ್ರೆ ಮೊದಲನೇ ಒಂದು ಕಾರಣ ಸುರಕ್ಷತೆಗೋಸ್ಕರ, ಸುರಕ್ಷತೆ ಅಥವಾ ಭದ್ರತೆಗೋಸ್ಕರ. ಯಾಕಂದ್ರೆ ಆ ಒಂದು ಮಾತು ಯಾಕಂದ್ರೆ ಯೇಸು ಸ್ವಾಮಿ ಈ ಭೂಮಿ ಮೇಲೆ ಬಂದಿದ್ದು ಮತ್ತು ಇದಕ್ಕೋಸ್ಕರ ಬಂದ ಪ್ರತಿಯೊಬ್ಬ ಮನುಷ್ಯನ ಪಾಪಗಳಿಗೋಸ್ಕರ, ಮನುಷ್ಯನ ಮಾಡಿದ ಒಂದೊಂದು ಪಾಪಗಳಿಗೋಸ್ಕರ ಆತನ ಒಂದು ಪರಿಶುದ್ಧವಾದ ರಕ್ತವನ್ನು ಸುರಿಸಿ ಆತನ ಬಂದಂತ ಕೆಲಸವನ್ನು ಮುಗಿಸಿ ತನ್ನ ಆತ್ಮನ ಒಪ್ಪಿಸಿಕೊಡ್ತಾನೆ. ಯಾಕೆ ಗೊತ್ತಾ? ಸುರಕ್ಷತೆಗೋಸ್ಕರ ಮತ್ತು ಭದ್ರತೆಗೋಸ್ಕರ. ಯಾಕಂದ್ರೆ ಈ ಲೋಕಕ್ಕೆ ಅವನು ಸಂಬಂಧಪಟ್ಟಿರೋದಲ್ಲ, ಯಾಕಂದ್ರೆ ಆತ್ಮನ ಕೊಟ್ಟಿದ್ದರೆ ಅದು ಪರಲೋಕಕ್ಕೆ ಮಾತ್ರ ಸಂಬಂಧಪಡುತ್ತೆ. ಹಾಗಾಗಿ ಯೇಸು ಸ್ವಾಮಿ ಯಾಕೆ ಮೊದಲನೇ ತನ್ನ ಆತ್ಮ ಒಪ್ಪಿಸಿಕೊಡ್ತಾನಂದ್ರೆ ಆತನ ಒಂದು ಸುರಕ್ಷತೆ ಮತ್ತು ಭದ್ರತೆಗೋಸ್ಕರ. ಹಾಲೆಲೂಯ. ಸೊ ಆತನ ಸುರಕ್ಷಿತ ಭದ್ರತೆ ಒಂದು ವಿಷಯವಾಗಿ ನಾವು ಇಲ್ಲಿ ನೋಡ್ಕೊಳ್ತೀವಿ. ಒಂದನೇ ಪೇತ್ರ 4:19 ನಾವು ನೋಡ್ಕೊಳ್ತೇವೆ. ಯಾರಾದರೂ ಕಡೆ ಒಂದನೇ ಪೇತ್ರ 4:19 ವಚನವನ್ನು ಓದ್ಕೊಳ್ಳೋಣ. ಒಳ್ಳೆಯದನ್ನು ಮಾಡುವವರಾಗಿ ತಮ್ಮ ಆತ್ಮಗಳ ನಂಬಿಕೆ ಸೃಷ್ಟಿಕರ್ತನಿಗೆ ಒಪ್ಪಿಸಿಕೊಡುತ್ತಾರೆ. ಆ ವಾಕ್ಯದ ಆಧಾರವಾಗಿ ಯೇಸು ಸ್ವಾಮಿ ತನ್ನ ಒಂದು ಆತ್ಮವನ್ನು ತನ್ನ ಒಂದು ಸುರಕ್ಷತೆಗೋಸ್ಕರ ತನ್ನ ಒಂದು ಭದ್ರತೆಗೋಸ್ಕರ ಯೇಸು ಸ್ವಾಮಿಗೆ ಒಪ್ಪಿಸಿಕೊಡೋಣ ನಾವು ನೋಡ್ತೇವೆ. ಸೊ ಎರಡನಾಗಿ ನೋಡ್ಕೊಳ್ಳೋಣ, ಯೇಸು ಸ್ವಾಮಿ ಯಾಕೆ ತನ್ನ ಆತ್ಮವನ್ನು ತನ್ನ ತಂದೆಗೆ ಒಪ್ಪಿಸಿಕೊಡ ಅಂತೇಳಿ ಯಾಕೆ ಆಯ್ತು ನಾವು ಎರಡನೇ ನೋಡ್ಕೊಳ್ತೇವೆ. ಆತನಲ್ಲಿ ಒಂದು ನಂಬಿಕೆ ಇತ್ತು ಏನಂತಂದ್ರೆ ಮತ್ತೆ ಆತ್ಮವನ್ನು ಪಡೆದುಕೊಳ್ಳಬಹುದು. ಹಲ್ಲೆಲೂಯಾ, ಹಲ್ಲೆಲೂಯಾ, ಹಲ್ಲೆಲೂಯಾ. ನಾವೆಲ್ಲರಿಗೆ ನಂಬಿಕೆ ಇರುತ್ತೆ ನಾವು ಸತ್ತರೆ ತಗೋಬೇಕು ಅಂತೇಳಿ ತಗೊಂಡ್ ಬರ್ತಾರ. ನಾವು ಈಗ ಇಂಜೆಕ್ಷನ್ ನಾವು ಮಾಡ ಬಂದಿದ್ರೆ ನಾವು ಪರವಾಗಿ ಹೋಗೋ ನಮ್ಗೆ ನಂಬಿಕೆ ಇದೆಯಾ? ಸ್ವಲ್ಪ ಮಾತ್ರ ಬರ್ತಾ ಇದೆ ನಂಬಿಕೆ ಇದೆಯಾ? ಯಾಕಂದ್ರೆ ನಾವು ಕರ್ತನ ನಂಬಿದ್ದೇವೆ, ರಕ್ಷಣೆ ಹೊಂದಿದ್ದೇವೆ, ಆತನಲ್ಲಿ ನಾವು ನಂಬಿ ಆತನಲ್ಲಿ ದೇಶಪಾಲಿ ನಾವು ಆತನ ಒಂದು ಕರ್ತನ ಸಂಘದಲ್ಲಿದ್ದೇವೆ ಅಂದ್ರೆ ನಾವು ಸತ್ತರೆ ಕೊನೆಯ ಒಂದು ಕ್ಷಣದಲ್ಲಿ ಸಹ ನಮಗೆ ನಂಬಿಕೆ ಇರಬೇಕು, ಆತನೊಟ್ಟಿಗೆ ನಾವು ಇರ್ತೇನೆ. ಸೊ ಆತನಿಗೆ ಸಹ ತನ್ನ ಆತ್ಮವನ್ನು ಒಪ್ಪಿಸಿಕೊಳ್ಳುವ ಸಮಯದಲ್ಲಿ ಸಹ ಆತನಿಗೆ ಒಂದು ಎರಡನೇ ಒಂದು ಕಾರಣ ಏನಾಗಿತ್ತು ಅಂತಂದ್ರೆ ಮತ್ತೆ ಆತ್ಮವನ್ನು ಪಡೆದುಕೊಳ್ಳಬಹುದು. ಯಾಕಂದ್ರೆ ನಾವು ನೋಡ್ತೀವಿ ಯೇಸು ಸ್ವಾಮಿ ಸತ್ತು ಮೂರು ದಿನ ಎದ್ದು ಬಂದಂತದ್ದು ಎಲ್ಲರಿಗೂ ಗೊತ್ತಿದ್ದವ. ಯೇಸು ಪುನರುತ್ಥಾನವಾದ ದಿನ ಅಥವಾ ಈಸ್ಟರ್ ಡೇ ಅಂತ ನಾವು ಹೇಳ್ತೇವೆ, ಪುನರುತ್ಥಾನವಾದ ಬಂದಂತ ದಿನವನ್ನು. ಸೊ ಅದೊಂದು ನೆನೆಸಿ ನನ್ನ ಆತ್ಮವನ್ನು ಒಪ್ಪಿಸಿಕೊಳ್ಬಹುದು. ಯಾವ ಒಂದು ಕಾರಣ ಅಂತಂದ್ರೆ ಮತ್ತೆ ತಿರುಗಿ ನನ್ನ ಆತ್ಮವನ್ನು ಪಡೆದುಕೊಳ್ಳುತ್ತೇನೆ ಅನ್ನುವಂತ ಒಂದು ಮಾತಿನಿಂದ ತನ್ನ ಆತ್ಮವನ್ನು ಒಪ್ಪಿಸಿಕೊಳ್ತು. ಆ ಒಂದು ಭಾಗದ ಆಧಾರವಾಗಿ ನಾನು ಏನ್ ಹೇಳ್ತೇನೆ ಅಂದ್ರೆ ಯೋಹನ ಬರಸುವಂತೆ 10:17 ಯಾರಾದ್ರೂ ಗೊತ್ತಿನ ಯೋಹನ ಬರಸುವಂತೆ 10:17 ನನ್ನ ಪ್ರಾಣವನ್ನು ಯಾರು ನನ್ನಿಂದ ತೆಗೆಯರು, ನನ್ನಷ್ಟಕ್ಕೆ ನಾನೇ ಅದನ್ನು ಕೊಡುತ್ತೇನೆ. ಅದನ್ನು ಕೊಡುವುದಕ್ಕೆ ನನಗೆ ಅಧಿಕಾರ ಉಂಟು, ಅದನ್ನು ತಿರುಗಿ ಪಡೆದುಕೊಳ್ಳುವುದಕ್ಕೆ ನನಗೆ ಅಧಿಕಾರ ಉಂಟು. ಹಲ್ಲೆಲೂಯಾ, ಹಲ್ಲೆಲೂಯಾ. ಸೊ ಎರಡನೇ ಭಾಗದಲ್ಲಿ ಒಂದು ನಾವು ನೋಡ್ಕೊಂಡ್ರೆ ಮತ್ತೆ ನನ್ನ ಆತ್ಮವನ್ನು ಪಡೆದುಕೊಳ್ಳುತ್ತೇನೆ ಅಂತ ಒಂದು ಮಾತನ್ನು ಯೋಹನ ಬರಸುವಂತೆ 10:17 ನಾನು ತಿರುಗಿ ಪಡೆದುಕೊಳ್ಳುತ್ತೇನೆ, ಅದು ನನ್ನ ಪ್ರಾಣವನ್ನು ಕೊಡುತ್ತೇನೆ. ಈಗಾಗಲೇ ಯೋಹನ ಬರಸುವಂತೆ ಇದೇ ಒಂದು ವಾಕ್ಯ. ಯಾಕಂದ್ರೆ ಆತ್ಮವನ್ನು ಒಪ್ಪಿಸಿಕೊಟ್ಟರೆ ತಿರುಗಿಯನ್ನು ಪಡೆದುಕೊಳ್ಳುವ ಅಧಿಕಾರ, ತಿರುಗಿ ಪಡೆದುಕೊಳ್ಳುವಂತ ಒಂದು ಶಕ್ತಿ ನನ್ನಲ್ಲಿ ಇದೆ ಅಂತೇಳಿ ಯೇಸು ಸ್ವಾಮಿ ಧೈರ್ಯದಿಂದ ತನ್ನ ಆತ್ಮವನ್ನು ಒಪ್ಪಿಸಿಕೊಡ್ತಾನೆ. ಸೊ ನಾವು ಕೊನೆಯಲ್ಲಿ ಒಂದು ಮೂರನೇ ನಾವು ನೋಡ್ಕೊಳ್ತೀವಿ. ಮೂರನೇ ಒಂದು ಕಾರಣ ಏನು ಯೇಸು ಸ್ವಾಮಿ ತನ್ನ ಆತ್ಮವನ್ನು ಒಪ್ಪಿಸಿಕೊಡುವುದಕ್ಕೆ ಮೂರನೇ ಕಾರಣ ಏನು ಅಂತಂದ್ರೆ ಮರಣದ ಭಯ ತೊಲಗಿಸುವಾಗಿ. ಹಲ್ಲೆಲೂಯಾ, ಹಲ್ಲೆಲೂಯಾ. ಸೊ ಸಾಮಾನ್ಯವಾಗಿ ಮರಣದ ವಿಷಯ ಬಂದಾಗ ನಮಗೆಲ್ಲರಿಗೂ ಭಯ ಆಗುತ್ತೆ. ಆ ಒಂದು ಭಯ ನಮ್ಮಿಂದ ಮತ್ತು ನಮ್ಮಿಂದ ತೊಲಗಿಸೋದಕ್ಕಾಗಿ ತನ್ನ ಆತ್ಮವನ್ನು ಒಪ್ಪಿಸಿಕೊಟ್ಟ. ಆ ಒಂದು ವಿಷಯದಲ್ಲಿ ನಾವು ಕಲಿಯುವಂಥದ್ದು ಏನಪ್ಪಾ ಅಂತಂದ್ರೆ ನಮಗೆ ಎಂತಹ ಒಂದು ಮರಣ ಬಂದ್ರೆ ಸಹ ನಾನು ತಿರುಗಿ ನನ್ನ ಆತ್ಮ ಪಡ್ಕೊಳ್ತೇನೆ, ತಿರುಗಿ ನನ್ನ ಒಂದು ತಂದೆ ಸ್ಥಾನದಲ್ಲಿ ನಾನು ಕೊಡ್ತೇನೆ, ನನ್ನ ತಂದೆಯ ಒಂದು ಸಿಂಹಾಸನದ ಪಕ್ಕದಲ್ಲಿ ನಾನು ಕೊಡ್ತೇನೆ, ನಾನು ಯಾವಾಗ ಪ್ರಪಂಚದಲ್ಲಿ ಯೇಸು ಸ್ವಾಮಿ ನೋಡ್ತೇನೆ ಅಂತ ಆರಾಧಿಸ್ತೇನೆ ಅನ್ನೋ ಒಂದು ಉದ್ದೇಶದ ಆ ಒಂದು ಮರಣದ ಭಯ ನಮ್ಮಿಂದ ಬಂದು ನಮ್ಮಿಂದ ತೊಲಗಿಸಿದಕ್ಕಾಗಿ ತನ್ನ ಆತ್ಮವನ್ನು ಒಪ್ಪಿಸಿಕೊಡ್ತಾನೆ. ಹಲ್ಲೆಲೂಯಾ. ಸೊ ಹಾಗೆ ಒಂದು ನಾಲ್ಕನೇದಾಗಿ ನಾವು ನೋಡ್ಕೊಳ್ತೇವೆ ಯಾಕೆ ಯೇಸು ಸ್ವಾಮಿ ತನ್ನ ಆತ್ಮ ಒಪ್ಪಿಸಿಕೊಡ್ತಾನೆ ಎಂಬುದಾಗಿ ನೋಡುವುದಾದ್ರೆ ಯೇಸು ಪರಿಶುದ್ಧತೆಯಲ್ಲಿ ಜೀವಿಸಿ ತನ್ನ ಆತ್ಮವನ್ನು ಸಮರ್ಪಿಸಿದ್ದಾನೆ ಅಂತೇಳಿ. ಹಲ್ಲೆಲೂಯಾ. ಸೊ ಒಂದು ನಾಲ್ಕನೇ ಒಂದು ಕಾರಣ ಏನು, ನಾಲ್ಕನೇ ಒಂದು ಮುಖ್ಯವಾದ ಭಾಗ ಏನು ಅಂತಂದ್ರೆ ಯೇಸು ಸ್ವಾಮಿ ಯಾಕೆ ತನ್ನ ಆತ್ಮ ಒಪ್ಪಿಸಿಕೊಂಡ ಕಾರಣ ಅಂತಂದ್ರೆ
ತನ್ನ ಪರಿಶುದ್ಧ ಪರಿಶುದ್ಧತೆಯಲ್ಲಿ ಜೀವಿಸಿ ತನ್ನ ಆತ್ಮವನ್ನು ಸಮರ್ಪಿಸಿದಂತೆ. ಯಾಕಂದ್ರೆ ನೋಡಿದ್ರೆ ನಾವು ಆತನಿಗೆ ಯಾವುದೇ ಪಾಪವಿಲ್ಲದೆಯೋ ಯಾವುದೇ ದೋಷವಿಲ್ಲದೆಯೋ ಈ ಭೂಮಿ ಮೇಲೆ ಜನಿಸ್ತಾನೆ. ಅಂದ್ರೆ ನಮ್ಗೆಲ್ಲೋ ಗೊತ್ತಿದೆ ಕನ್ಯೆಯನ್ನ ಬೇರೆ ಒಂದು ಗರ್ಭದಲ್ಲಿ ಜನಿಸ್ತಾನೆ, ಯಾವುದೇ ಒಂದು ಪಾಪ ದೋಷವಿದ್ದಾನೆ. ಸೊ ಅವನು ಜನಿಸಿದ ದಿನದಿಂದ ಅಷ್ಟು ಮರಣ ಹೊಂದುವವರೆಗೂ ಪರಿಶುದ್ಧತೆಯಲ್ಲಿ ಜೀವಿಸ್ತಾನೆ. ನಾನು ಜೀವಿಸಿದ್ದು ನನಗೆ ಸಾಧ್ಯ ಆಯ್ತು, ನಾನು ಪರಿಶುದ್ಧ ದೇವರ ಚಿತ್ತದಂತೆ ನಾನು ಜೀವಿಸಿದ್ದೇನೆ, ದೇವರ ಚಿತ್ತದಂತೆ ನಾನು ಪರಿಶುದ್ಧತೆ ಜೀವಿಸಿದ್ದೇನೆ ಅಂತ ಹೇಳಿ ಆ ಒಂದು ಕಾರಣದಿಂದ ನನ್ನ ಅಪ್ಪನನ್ನು ನನ್ನ ತಂದೆ ಒಪ್ಪಿಸಿಕೊಳ್ಬೋದು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಾಲ್ಕನೇ ಮಂತ್ರಿಗೆ ಅವನು ತನ್ನ ಪರಿಶುದ್ಧತೆಯಲ್ಲಿ ದೇವರಿಗೆ ಒಪ್ಪಿಸಿಕೊಡುವಂತ. ಸೊ ನಾವು ಐದನೇ ಕಲಿಕೆ ಯಾಕೆ ದೇವರು ತನ್ನ ಆತ್ಮ ಒಪ್ಪಿಸಿಕೊಟ್ಟ ಎಂಬುದಾಗಿ ನೋಡೋದಾದ್ರೆ ಕೊನೆಯವರೆಗೂ ತನ್ನ ತಂದೆಯ ಚಿತ್ತವನ್ನು ನೆರವೇರಿಸಿದ್ದರಿಂದ. ಸೊ ನಾವು ಐದನೇ ಭಾಗದಲ್ಲಿ ನೋಡ್ಕೊಂಡು ಯಾಕೆ ದೇವರು ತನ್ನ ಆತ್ಮ ಒಪ್ಪಿಸಿಕೊಟ್ಟ ಎಂಬುದಾಗಿ ನೋಡೋದಾದ್ರೆ ಕೊನೆಯವರೆಗೂ ತನ್ನ ತಂದೆಯ ಚಿತ್ತವನ್ನು ನೆರವೇರಿಸಿದನು. ಯಾಕಂದ್ರೆ ದೇವರು ಮನುಷ್ಯರಿಗೋಸ್ಕರ ಬಂದಿದಂತ, ಮನುಷ್ಯರು ಮಾಡುವಂತ ಪಾಪಗಳಿಗೋಸ್ಕರ, ಮನುಷ್ಯರ ಭೂಮಿ ಮೇಲೆ ಸಕಲ ಒಂದು ಇಷ್ಟೆಲ್ಲ ಒಂದು ಸರ್ವ ಜನಾಂಗಗಳು ಅಂದ್ರೆ ಭೂಮಿ ಮೇಲೆ ಏನೆಲ್ಲ ಪಾಪ ನಡೆಯುತ್ತೆ, ಶಾಪ ನಡೆಯುತ್ತೆ, ಅವೆಲ್ಲವನ್ನು ನೋಡಿ ತಂದೆಯಾದಂತ ದೇವರು ಯೇಸುವಿನ ಭೂಮಿಗೆ ಕಳಿಸ್ತಾನೆ. ಯಾಕಂದ್ರೆ ಇದು ಒಂದು ಇಷ್ಟು ದಿನಗಳಲ್ಲಿ ಇಂಥ ಕಾರ್ಯಗಳನ್ನ ಮಾಡಬೇಕು, ಇಷ್ಟು ದಿನಗಳಲ್ಲಿ ನನ್ನ ಒಂದು ಜನಗಳಿಗೆ ಒಂದು ಜೀವನ ಯಾವ ರೀತಿ ಜೀವಿಸಬೇಕು ಅಂತ, ಪಾಪಗಳಿಂದ ಬಿಡುಗಡೆ ಮಾಡಿ ಯಾವ ರೀತಿ ಜೀವಿಸಬೇಕಂತೇಳಿ ತನ್ನ ತಂದೆಯಾದ ದೇವರು ಯೇಸುವಿನ ಭೂಮಿ ಮೇಲೆ ಕಳಿಸ್ತಾನೆ. ತನ್ನ ಚಿತ್ತ ಅನುಸಾರವಾಗಿ ಆತನ ಚಿತ್ತದಂತೆ ದೇವರು ಭೂಮಿ ಮೇಲೆ ಬಂದು ಆತನ ಚಿತ್ತ ಅಂತ ನಾವು ನೋಡ್ತೀವಿ. ಯೇಸು ಸುಮಾರು ಅದ್ಭುತಗಳನ್ನು ಮಾಡ್ತಾನೆ. ನಾವು ಕಾಮನಾಗಿ ಏನ್ ನೋಡ್ತೀವಿ, ಮೂವತ್ತೈದು ವರ್ಷಗಳಿಂದ ಬಂದಂತ ಒಂದು ರೋಗಿಯನ್ನು ಸ್ವಚ್ಛ ಮಾಡಿ ನೋಡ್ತೀವಿ, ಐದು ರೋಟಿಯಿಂದ ಮಾಡಿದ ಅದ್ಭುತಗಳನ್ನು ನೋಡ್ತೇವೆ, ಅದ್ರ ಜೊತೆಗೆ ಲಾಜರನ್ನು ಬದುಕಿಸಿದ್ದನ್ನು ನೋಡ್ತೇವೆ. ಸೊ ನಾಯಿನಂಬ ಊರಲ್ಲಿ ಅಲ್ಲೊಬ್ಬ ವ್ಯಕ್ತಿಯನ್ನು ಬದುಕಿಸಿದ ಸಹ ನೋಡ್ತೇವೆ, ಶತಾಧಿಪಗಳನ್ನು ಸ್ವಸ್ಥ ಮಾಡಿದ್ದು, ಮತ್ತು ಬೆಟ್ಟಕ್ಕೋಸ್ಕರ ಈ ರೀತಿಯಾದ ಅನೇಕವಾದಂತಹ ಅದ್ಭುತಗಳನ್ನ ಮಾಡಿದ್ದನ್ನು ನಾವು ನೋಡ್ತೇವೆ. ಅದು ಯಾವ ಒಂದು ಚಿತ್ತ ಆಗಿತ್ತಂದ್ರೆ ತಂದೆಯ ಒಂದು ಚಿತ್ತ, ತಂದೆಯ ಒಂದು ಚಿತ್ತವನ್ನು ನಾನು ನೆರವೇರಿಸಿದ್ದೇನೆ, ತಂದೆ ನನಗೆ ಏನು ಹೇಳಿದ್ದೇನೆ ಈ ಭೂಮಿ ಮೇಲೆ ಅದನ್ನು ನಾನು ನೆರವೇರಿಸಿದ್ದೇನೆ ಅಂತೇಳಿ ತುಂಬಾ ಧೈರ್ಯವುಳ್ಳವನಾಗಿ ಯೇಸು ಸ್ವಾಮಿ ತನ್ನ ಆತ್ಮವನ್ನು ಒಪ್ಪಿಸಿಕೊಳ್ಳುವಂತ ಹೇಳ್ತಾನೆ. ಸೊ ಕೊನೆಯಲ್ಲಿ ಒಂದು ಆಗಂದಾಗಿ ನೋಡ್ಕೊಳ್ತೀವಿ, ಯೇಸು ಸ್ವಾಮಿ ಯಾಕೆ ತನ್ನ ಆತ್ಮವನ್ನು ಒಪ್ಪಿಸಿಕೊಂಡ ಎಂಬುದಾಗಿ ಆಗಂದಾಗಿ ನೋಡ್ತೇವೆ. ನಮ್ಮ ಆತ್ಮಗಳನ್ನು ಉಜ್ಜೀವನಗೊಳಿಸಲು ತನ್ನ ಆತ್ಮವನ್ನು ಒಪ್ಪಿಸಿಕೊಂಡ ಎಂಬುದಾಗಿ. ಯಾಕಂದ್ರೆ ಈಗ ಪ್ರೆಸೆಂಟ್ ನಾವೆಲ್ಲ ಈಗ ಇದೆ ಅಂತಂದ್ರೆ ಒಂದೇ ಒಂದು ಯಾವುದಪ್ಪ ಒಂದು ಪವಿತ್ರಾತ್ಮನ ಸಹಾಯ. ಆತನು ಹೋಗಿದ್ದಾನೆಂದ್ರೆ ಹೋಗಿ ತಿರುಗಿ ತನ್ನ ಒಂದು ಪವಿತ್ರಾತ್ಮ ನಡೆಸಲಿಕ್ಕೆ ನಮ್ಮಲ್ಲಿ ಇಟ್ಟಿದ್ದಾನೆ. ಯಾಕೆ ಗೊತ್ತಾ, ಆತನು ತನ್ನ ಆತ್ಮವನ್ನು ಒಪ್ಪಿಸಿ ಕೊಟ್ಟಿದ್ದರಿಂದ ನಮ್ಮಿಗೆ ನಾವೇ ಉಜ್ಜೀವನವಾಗಿ ಆತನ ಒಂದು ಸ್ಥಾನದಿಂದಲೇ ನಾವು ಅದನ್ನು ಆರಾಧಿಸ್ತೇವೆ, ಕೊಂಡಾಡ್ತೇವೆ, ಆತನ ಸುವಾರ್ತೆ ಅನೇಕ ಜನ ಹೇಳ್ತೇವೆ ಅಂತಂದ್ರೆ ಆತನ ಕೊಟ್ಟಂತ ಒಂದು ಆತ್ಮ. ಯಾಕಂದ್ರೆ ನಮ್ಮ ಜೀವನ ಒಂದು ಜೀವನಕ್ಕೋಸ್ಕರ ತನ್ನ ಆತ್ಮವನ್ನು ಸಮರ್ಪಿಸ್ತಾನೆ. ಯಾಕಂದ್ರೆ ಇದು ನೋಡಿದ್ರೆ ಅದು ಯಾವ ರೀತಿ ಸಮರ್ಪಿಸ್ತಾನೆ ಅಂತಂದ್ರೆ ಪ್ರಥಮ ಫಲವಾಗಿ, ಪ್ರಥಮ ಫಲವಾಗಿ. ಯಾಕಂದ್ರೆ ನನ್ನ ಒಂದು ಪಾಪಗಳಿಗೋಸ್ಕರ, ನನ್ನ ಒಂದು ದೇಹಗಳಿಗೋಸ್ಕರ ಯಾರು ಸಹ ಒಂದು ಮರಣ ಯಾರು ಸಹ ಮುಂದೆ ಬರಲಿಲ್ಲ. ಬಟ್ ಯೇಸು ಸ್ವಾಮಿ ನನ್ನ ಒಂದು ಮುಂಚಿನ ಆತ್ಮಿಕ ಜೀವನಕ್ಕೋಸ್ಕರ ತನ್ನ ಆತ್ಮವನ್ನು ಕೊಟ್ಟು ಪ್ರಥಮ ಫಲದಿಂದ ನಮ್ಮನ್ನು ಉಜ್ಜೀವನಗೊಳಿಸ್ತಾರೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ಸೊ ಅದರ ಒಂದು ಭಾಗದಲ್ಲಿ ನಾವು ನೋಡ್ಕೊಳ್ಳುವಾಗ ಯಾವ ರೀತಿ ಉಜ್ಜೀವನಗೊಳಿಸ್ತಾನೆ ಅನ್ನೋ ವಿಷಯದಲ್ಲಿ ನೋಡ್ಕೊಳ್ಳುವಾಗ, ಯಾಕಂದ್ರೆ ದೇವರ ಆತ್ಮವನ್ನು ಸಮರ್ಪಿಸ್ಬಿಟ್ಟಿದ್ದಾನೆ, ಕೊಟ್ಟಿದ್ದಾನೆ ನನ್ನ ಒಂದು ಉಜ್ಜೀವನಗೋಸ್ಕರ. ಆ ಒಂದು ಉಜ್ಜೀವನ ನನ್ನ ಒಂದು ನಾನು ಯಾವ ರೀತಿ ಉಪಯೋಗಿಸ್ಕೊಳ್ತಾ ಇದ್ದೀನಿ, ಯಾವ ರೀತಿ ಉಪಯೋಗಿಸ್ಕೊಳ್ತಾ ಇದ್ದೀನಿ ಅನ್ನೋ ಒಂದು ಪ್ರಶ್ನೆ ನೋಡ್ಕೊಳ್ಳುವಾಗ, ಸೊ ಸುಮಾರು ಕಾಮನ್ ಆಗಿ ನಮ್ಮ ಒಂದು ಲೈಫ್ ಸ್ಟೈಲ್ ಅಲ್ಲಿ ನೋಡ್ತೀವಿ, ನನ್ನ ಒಂದು ದೇಹ ಚೆನ್ನಾಗಿರ್ಬೇಕು, ನನ್ನ ಒಂದು ಹೆಚ್ಚು ಚೂಟು, ನಾವು ಸುಮಾರು ಶೃಂಗಾರವನ್ನು ಮಾಡಿಕೊಳ್ಳುವುದು ಸಹ ಅದ. ಯಾಕಂದ್ರೆ ಲೋಕದಲ್ಲಿ ಜೀವಿತರೋದ್ರಿಂದ ನಾವು ಚೆನ್ನಾಗಿ ಹೈಜಿನಿಕ್ ಬಿಟ್ಟರೆ ಅನ್ನೋದು ಸಹ ಅದ. ಅದೇ ರೀತಿಯಲ್ಲಿ ಒಳಗಿರುವಂತಹ ಆತ್ಮಕ್ಕೆ ನಾವು ಏನ್ ಕೊಡ್ತಾ ಇದೀವಿ. ಸೊ ಯಾಕಂದ್ರೆ ಈ ಒಂದು ಕೊನೆ ಮಾತು ಆತ್ಮಕ್ಕೆ ಸಂಬಂಧಪಟ್ಟಿರೋದ್ರಿಂದ ಆತ್ಮ ವಿಷಯದಲ್ಲಿ ಮಾತಾಡ್ತಾ ಇದ್ದೀನಿ. ಯಾಕಂದ್ರೆ ನಾವು ನಮ್ಮ ದೇಹವನ್ನು ಯಾವ ರೀತಿ ಶುಭ್ರವಾಗಿ ಶುಚಿತ್ವವಾಗಿ ದೇಹದ ಸರ್ವಾಂಗಗಳನ್ನು ಶುಚಿವಾಗಿ ಇಟ್ಕೊಳ್ತೇವೋ ಅದೇ ತರ ಒಳಗಿರುವಂತಹ ಆತ್ಮಕ್ಕೆ ನಾವು ಪ್ರತಿದಿನದೂ ವಾಕ್ಯ ಅನ್ನುವಂಥ ನೀರು ಪ್ರಾರ್ಥನೆ ಇವೆಲ್ಲ ನಾನು ಕೊಡ್ತಾ ಇದೆ ಅಂತ ಪ್ರಶ್ನೆ ನಾವು ಮಾಡ್ಕೊಳ್ಳೋದು. ಯಾಕಂದ್ರೆ ಯೇಸುಸ್ವಾಮಿ ತನ್ನ ಆತ್ಮ ಒಪ್ಪಿಸಿಕೊಡ್ಬೇಕ ಆತ್ಮ ಕಾರಣ ಏನಂತಂದ್ರೆ ನಮ್ಮ ಆತ್ಮ ಉಜ್ಜೀವನ ಕಳಿಸೋಕ್ಕೋಸ್ಕರ ಆತನ ಒಂದು ಆತ್ಮನ ಕೊಟ್ಟಣ ಎಂಬುದಾಗಿ. ಸೊ ಕೊನೆಯದಾಗಿ ನಾವು ನೋಡ್ಕೊಳ್ಳೋಣ ಆತ್ಮನ ಏನು ಕೊಟ್ಟು ಅನ್ನೋ ಒಂದು ಕೊನೆಯ ಒಂದು ಮಾತು ಹೇಳಬೇಕಂದ್ರೆ ಕೊನೆಯವರೆಗೂ ತನ್ನ ದೇಹವನ್ನು ಆತ್ಮವನ್ನು ದೇವರಿಗೆ ಒಪ್ಪಿಸಿಕೊಟ್ಟ ಮಾತಿದೆ. ಸೊ ಕೊನೆಯ ಒಂದು ಮಾತು ಯಾಕೆ ಯೇಸುಸ್ವಾಮಿ ತನ್ನ ಆತ್ಮವನ್ನು ಒಪ್ಪಿಸಿಕೊಟ್ಟ ಎಂಬುದನ್ನು ನೋಡುವಾಗ ಕೊನೆಯವರೆಗೂ ತನ್ನ ದೇಹವನ್ನು ಮತ್ತು ಆತ್ಮವನ್ನು ದೇವರಿಗೆ ಒಪ್ಪಿಸಿದ್ದಾನೆ ಎಂಬುದಾಗಿ. ಕೊನೆಯವರೆಗೂ ಪ್ರಾರಂಭದಿಂದ ಕೊನೆಯವರೆಗೂ ನಾವು ನೋಡ್ತೇವೆ ಶಿಲುಬೆ ಮೇಲೆ ಹಾಕುವಾಗ ಒಡೆಯುವವರಿಗೆ ತನ್ನ ದೇಹವನ್ನು ತೋರಿಸಿದ್ದು, ಯಾಕಂದ್ರೆ ಬೆಳೆದಂತ ಬಂದ್ಮೇಲೆ ಸಡನ್ಲಿ ಸರಿಯಿಲ್ಲ ಅಥವಾ ಓಡಿಹೋಗಿಲ್ಲ, ಯಾರೆಲ್ಲ ಉಳಿತಲ್ಲ ಅವರಿಗೆ ತನ್ನ ಬೆಳೆದನ್ನು ತೋರಿಸ್ತಾನೆ. ಅದರ ಮೂಲಕ ಕೊನೆಯವರೆಗೂ ತನ್ನ ದೇಹವನ್ನು ಅವರಿಗೆ ಒಪ್ಪಿಸಿಕೊಡ್ತಾನೆ, ಹುಗುಳುವವರಿಗೆ ತನ್ನ ಮುಖವನ್ನು ತೋರಿಸ್ತಾನೆ,
ಅದರಿಂದ ತನ್ನನ್ನು ಆಶ್ರಯಿಸಿಕೊಂಡಂತಹ ಅಂತ ಶಿಲ್ಬೆಯ ಪಕ್ಕದಲ್ಲಿ ತನ್ನ ಸ್ನೇಹಿತನಿಗೆ ಆತನಿಗೆ ಏನ್ ಬೇಕು ಅನ್ನುವಂತ ಸಭೆ ನಾವು ಕೇಳಿದ ತಕ್ಷಣ ಕೊಟ್ಟಿದ್ದನ್ನು ನಾವು ಒಂದು ನೋಡ್ತೇವೆ. ಸಭೆ ಜೊತೆಗೆ ಕೊನೆಯದಾಗಿ ನಾವು ನೋಡ್ತೇವೆ ತೀರಿತು ಎಂಬುದಾಗಿ. ಸೊ ಅಲ್ಲಿ ಕಾಮನ ಎದುರು ಸಾಯುವಾಗ ತಲೆ ಎತ್ತಿರುವ ಏನೋ ಒಂಥರ ಯಾವ ಒಂದು ನಾನು ವಿಧವನ್ನ ಸಾಯ್ತದೆ. ಬಟ್ ಯೇಸು ಸ್ವಾಮಿ ನನ್ನ ಆತ್ಮನಿಗೆ ಒಪ್ಪಿಸಿಕೊಡೋದನ್ನು ಹೇಳೋದಕ್ಕಿಂತ ಮುಂಚೆ ತಲೆ ಬದಲಿಸ್ತಾನೆ, ತಲೆ ತಗ್ಗಿಸಿ ನನ್ನ ಆತ್ಮನಿಗೆ ಒಪ್ಪಿಸಿಕೊಡೋದಂತ ಹೇಳ್ತಾನೆ. ಆ ಒಂದು ಭಾಗದಲ್ಲಿ ನಾವು ನೋಡ್ತೇವೆ. ಈ ರೀತಿಯಾಗಿ ಕೊನೆಯವರೆಗೂ ತನ್ನ ದೇಹವನ್ನು ಜಂಜಿಸಲ್ಪಟ್ಟು ದೇಹದಿಂದ ನಂದಿಳಿಸಿ ದೇಹವನ್ನು ಧರಿಸಿ ರಕ್ತದಿಂದ ಮುದ್ರೆಯನ್ನಾಗಿ ಮಾಡಿ ದೇಹವನ್ನು ಒಪ್ಪಿಸಿಕೊಡೋದ್ರ ಜೊತೆಗೆ ಕೊನೆಯಲ್ಲಿ ತನ್ನ ಆತ್ಮವನ್ನು ಕೂಡ ಒಪ್ಪಿಸಿಕೊಡ್ತಾನೆ. ಸೊ ಈ ಒಂದು ಎರಡು ಕಾರಣಗಳನ್ನು ನಾವು ಯೇಸು ಯಾಕೆ ತನ್ನ ತಂದೆಯ ದೇವರಿಗೆ ಆತ್ಮ ಒಪ್ಪಿಸಿಕೊಟ್ಟ ಎಂಬುದಕ್ಕೆ ಒಂದು ಏಳು ಕಾರಣಗಳನ್ನು ನಾವು ಕಲಿತೇವೆ. ಸೊ ಹಾಗೆ ಕೊನೆಯದಾಗಿ ನಾವು ನೋಡ್ಕೊಳ್ಳೋಣ ಇದೇ ಒಂದು ವಿಷಯವನ್ನು ಎಕ್ಸಾಂಪಲ್ ಆಗಿ ನಾವು ದಾವಿದನ ವಿಷಯದಲ್ಲಿ ಕೀರ್ತನೆ ಬರುವಂತಹ ಮೂರನೇ ಐದು ವರ್ಷ ನಾವು ನೋಡ್ಕೊಳ್ತೇವೆ. ದಾವಿದನು ಸಹ ಅಲ್ಲಿ ತನ್ನ ದೇಹವನ್ನು ಸಮರ್ಪಣೆ ಮಾಡಿಲ್ಲ, ತನಗಿರುವಂತಹ ಎಲ್ಲವನ್ನು ಸಮರ್ಪಣೆ ಮಾಡಿಲ್ಲ, ಬಟ್ ಅವನಿಗಿರುವಂತಹ ತನ್ನ ಆತ್ಮವನ್ನು ಸಮರ್ಪಣೆ ಮಾಡಿದ ನಾವು ನೋಡ್ತೇವೆ. ಸೊ ಅದ್ರ ಜೊತೆಗೆ ಅಪೋಸ್ತಲ ಕೃತ್ಯ ನೋಡ್ತೇವೆ. ಸ್ಟೆಫನ್ ವಿಷಯದಲ್ಲಿ ಯಾರೇ ಗೊತ್ತು ಸ್ಟೆಫನ್ ವಿಷಯದಲ್ಲಿ ಅವನು ಇಷ್ಟು ಹೊಡಿತಾರೆ ಯೇಸು ಸ್ವಾಮಿ ಯಾವ ರೀತಿ ತನ್ನ ತೊಡೆಗಳನ್ನು ಹೊಡಿತಾರೆ ಯೇಸು ಸ್ವಾಮಿಗೆ ಅನುಭವಿಸಿದ ಚಿತ್ರ ಏನಿದೆ ಅದೇ ರೀತಿ ಸ್ಟೆಫನ್ ಅನ್ನು ಸಹ ಅನುಭವಿಸ್ತಾನೆ. ಸೊ ನಿಂತಿದ್ದಾರೆ ಕಲ್ಲನ್ನು ತಗೊಂಡು ಅವ್ರು ಮುಗ್ಗು ಕೊಡಿದ್ದಾರೆ. ಸೊ ಆಗ ಸಹ ಅವನಿಂದ ಒಂದು ಮಾತು ಕೂಡ ಏನು ಅವರು ಕೆಟ್ಟಂತ ಮಾತುಗಳು ನಂಗೆ ಯಾಕೆ ಕೂಡ ಬೆಳಿತೀನಿ ಅಂತ ಒಂದು ಮಾತು ಕೂಡ ಅಲ್ಲ. ಸ್ಟೆಫನ್ ಅನ್ನು ಸಹ ಯೇಸು ಸ್ವಾಮಿಯಂತೆ ದೇವರಿಗೆ ಒಪ್ಪಿಸಿಕೊಡುವುದನ್ನು ನಾವು ನೋಡ್ತೇವೆ. ಈ ರೀತಿ ಒಂದು ಸುಮಾರು ಎಕ್ಸಾಂಪಲ್ಸ್ ಇದ್ದಾವೆ ಆತ್ಮಗಳನ್ನು ಒಪ್ಪಿಸಿಕೊಟ್ಟಿದ್ದು ಆತ್ಮದಿಂದ ನಡೆಸುವಂಥದ್ದು. ಅದರಲ್ಲಿ ಮುಖ್ಯವಾಗಿ ನಾವು ಧಾವಿನ ಒಂದು ವಿಷಯದಲ್ಲಿ ಮತ್ತು ಸ್ಟೆಫನ್ ವಿಷಯದಲ್ಲಿ ನಾವು ನೋಡುತ್ತೇವೆ. ಸೊ ಅಲ್ಲಿ ಗದಗಿನ ಕೊನೆಯದಾಗಿ ಏನೇನು ಇಷ್ಟಪಡ್ತೀನಿ. ಸೊ ಆಪತ್ತು ಅನ್ನುವಂಥದ್ದು ಅಪಾಯದ ಅಂಚಿನಲ್ಲಿದೆ ಪ್ರಿಯರೆ, ಆಪತ್ತು ಅನ್ನುವಂಥದ್ದು ಅಪಾಯದ ಅಂಚಿನಲ್ಲಿದೆ. ಯಾವಾಗ ಬೇಕಾದ ನಮಗೆ ಸಂಭವಿಸಬಹುದು ಆ ಅಪಾಯ ಸಂಭವಿಸಿದ ಒಳಗಾಗಿ ನಮ್ಮ ಆತ್ಮಗಳನ್ನು ಸಿದ್ಧಪಡಿಸಿಕೊಳ್ಳೋಣ, ನಮ್ಮ ಆತ್ಮಗಳನ್ನು ನಾವು ಸರಿಪಡಿಸಿಕೊಳ್ಳೋಣ ಪ್ರಿಯರೆ, ನಮ್ಮ ಆತ್ಮಗಳನ್ನ ನಾವು ಕೇರ್ ಮಾಡಿಕೊಳ್ಳೋಣ ಪ್ರಿಯರೆ. ಯಾಕಂದ್ರೆ ಅವರೇ ನಮ್ಮ ದೇಹದ ಒಂದು ಅಂಗಗಳನ್ನು ಕೇರ್ ಮಾಡ್ಕೊಳ್ಳೋದು ಅಲ್ಲ, ಅದರ ಬದಲಾಗಿ ನನ್ನ ಆತ್ಮಕ್ಕೆ ಏನ್ ಬೇಕು, ಪ್ರತಿದಿನ ಏನು ನಾನು ಊಟ ಮಾಡಿಸ್ಬೇಕು, ಪ್ರತಿದಿನ ಅದಕ್ಕೆ ಏನ್ ಕೊಡ್ಬೇಕು ಅನ್ನುವಂಥ ಒಂದು ದಾನ ಕೊನೆಯವರೆಗೂ ಯೇಸು ನಾವು ಭೂಮಿ ಮೇಲೆ ಇರುವಂತಹ ದಿನಗಳ ಕೊನೆಯವರೆಗೂ ನಮ್ಮ ದೇಹದ ರಕ್ಷಣೆಗೋಸ್ಕರ ನಾವು ನಮ್ಮ ದೇಹದ ನಮ್ಮ ಆತ್ಮದ ರಕ್ಷಣೆಗೋಸ್ಕರ ನಾವು ಕಾಪಾಡಿಕೊಳ್ಳೋಣ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಸೇರೋದಕ್ಕೆ ದೇವರು ಅವಕಾಶ ಮಾಡಿಕೊಟ್ಟಿದ್ದಾರೆ. ನನ್ನ ದೇವರಿಗೆ ತುಂಬಾ ಕೃತಜ್ಞತೆಗಳು.